ರೈತರೊಂದಿಗೆ ಶ್ರೀಮಂತ ಸಿನಿಮಾ ವೀಕ್ಷಿಸಿದ ಪುಷ್ಪಗಿರಿ ಶ್ರೀ. ಕೃಷಿಕರಿಗೆ ಉಚಿತ ಕೊಡುಗೆ ನೀಡುವಂತೆ ಸರ್ಕಾರಕ್ಕೆ ಸಲಹೆ. ಕೃಷಿ ಪ್ರಧಾನ ಕಥಾವಸ್ತು ಹೊಂದಿರುವ ಶ್ರೀಮಂತ ಸಿನಿಮಾವನ್ನ ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು ಶನಿವಾರ ರೈತರೊಂದಿಗೆ ನಗರದ ಸಹ್ಯಾದ್ರಿ ಚಿತ್ರಮಂದಿರಕ್ಕೆ ಆಗಮಿಸಿ ವೀಕ್ಷಣೆ ಮಾಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರಿಗೆ ಉತ್ತೇಜನ ನೀಡುವ ಯೋಜನೆಗಳನ್ನು ಸರ್ಕಾರ ಶೀಘ್ರ ಜಾರಿಗೆ ತಂದು ಸದಾಕಾಲ ರೈತರ ಪರ ನಿಲ್ಲಬೇಕು. ರೈತರು ಹೆಚ್ಚೆಚ್ಚು ಕೃಷಿಯಲ್ಲಿ ತೊಡಗಿಸಿಕೊಂಡು ಅಭಿವೃದ್ಧಿಯಾಗಲಿ ಎಂಬುದು ನಮ್ಮ ಆಶಯ. ಸರ್ಕಾರ ಉಚಿತವಾಗಿ ಏನಾದರೂ ಕೊಡಲು ಮುಂದಾದರೆ ಅದನ್ನು ರೈತರಿಗೆ ಕೊಡಲಿ. ಆದರೆ ಸರ್ಕಾರಗಳು ರೈತರನ್ನ ಮರೆತು ಬೇರೆ ಬೇರೆ ಯೋಜನೆಗಳನ್ನು ತರುತ್ತಿರುವುದು ದೇಶಕ್ಕೆ ದೊಡ್ಡ ಆಪತ್ತು ಬರಬಹುದು ಎಂದು ಭಾವಿಸಿದ್ದೇವೆ. ರೈತನು ಈಗಾಗಲೇ ಸಂಕಷ್ಟಕ್ಕೆ ಸಿಲುಕಿದ್ದು ಸರಿಯಾದ ಸಮಯಕ್ಕೆ ಮಳೆ ಆಗುತ್ತಿಲ್ಲ, ಜೊತೆಗೆ ಕೊಳವೆ ಬಾವಿಯಲ್ಲಿ ನೀರು ಬರುತ್ತಿಲ್ಲ, ರೈತರು ಬೆಳೆದ ಬೆಳೆಗೆ ಸರಿಯಾದ ದರ ಸಿಗುತ್ತಿಲ್ಲ, ಪ್ರತಿ ಹಳ್ಳಿಯಲ್ಲೂ ರೈತರು ಕೃಷಿ ಬಿಟ್ಟು ಆಚೆಗೆ ಹೋಗುವ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಹಾಸನ್ ರಮೇಶ್ ನಿರ್ಮಿಸಿರುವ ಶ್ರೀಮಂತ ಕನ್ನಡ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಯಶಸ್ವಿಯಾಗಿ ಎರಡನೇ ವಾರ ಪ್ರದರ್ಶನ ಕಾಣುತ್ತಿದೆ. ರೈತರ ಪರವಾದ ಚಿತ್ರ ನಿರ್ಮಿಸಿದ್ದಕ್ಕಾಗಿ ರೈತರ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಪುಷ್ಪಗಿರಿ ಸಾವಯವ ಕೃಷಿಕರ ಬಳಗ ಪುಷ್ಪಗಿರಿ ಸದಸ್ಯರೆಲ್ಲರೂ ಸೇರಿ ಶ್ರೀಮಂತ ಚಿತ್ರವನ್ನ ವೀಕ್ಷಣೆ ಮಾಡಲು ರೈತರ ಪರವಾಗಿ ಬಂದಿದ್ದೇವೆ ಎಂದರು. ಚಿತ್ರದ ನಿರ್ಮಾಪಕ ಮತ್ತು ನಿರ್ದೇಶಕ ಹಾಸನ್ ರಮೇಶ್, ಚಲನಚಿತ್ರದ ಮುಖ್ಯ ಪಾತ್ರಧಾರಿ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ, ಕಲ್ಲಹಳ್ಳಿ ಹರೀಶ್ ಇದ್ದರು. ಆದರೆ ಸರ್ಕಾರಗಳು ರೈತರನ್ನ ಮರೆತು ಬೇರೆ ಬೇರೆ ಯೋಜನೆಗಳನ್ನ ತರ್ತಾ ಇರುವಂತದ್ದು ಇದು ದೇಶಕ್ಕೆ ದೊಡ್ಡ ಆಪತ್ತು ಅಂತ ನಾವೆಲ್ಲ ಕೂಡ ಭಾವಿಸ್ಕೊಂಡಿದ್ದೇವೆ. ರೈತರಿಗೆ ಇವತ್ತು ಬಹಳ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ಇವತ್ತು ನೋಡಿ ಮಳೆ ಆಗ್ತಾ ಇಲ್ಲ, ಮಳೆ ಆದರೆ ಇವತ್ತು ಬೋರ್ವೆಲ್ ಅಲ್ಲಿ ನೀರು ಬರ್ತಾ ಇಲ್ಲ, ಬೋರ್ವೆಲ್ ನೀರಿದ್ದರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಬೆಳಿಲಿಕ್ಕೆ ಆಗ್ತಾ ಇಲ್ಲ, ಬೆಳೆದರೂ ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ರೇಟ್ ಸಿಗ್ತಾ ಇಲ್ಲ. ಹಾಗಾಗಿ ಪ್ರತಿ ಹಳ್ಳಿಯಲ್ಲೂ ಕೂಡ ಇವತ್ತು ರೈತರು ವಿಮುಖರಾಗ್ತಾ ಇದ್ದಾರೆ, ಅದನ್ನು ಬಿಟ್ಟು ಆಚೆ ಹೋಗ್ತಾ ಇದ್ದಾರೆ. ಹಾಗಾಗಿ ರೈತರಿಗೆ ಉತ್ತೇಜನ ಕೊಡುವಂಥ ಯೋಜನೆಗಳನ್ನು ಸರ್ಕಾರ ಶೀಘ್ರವಾಗಿ ನೇಮಿಸಲಿ, ಸರ್ಕಾರ ರೈತರ ಪರವಾಗಿ ಸದಾ ನಿಲ್ಲಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀವಿ.